ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಯೋಕ್ಷಲಕ್ಷ್ಮಿ ವಿಲೇಜ್ ಲೈಫ್. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಬಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಜೊತೆಗೆ ಇಂಟ್ರೆಸ್ಟಿಂಗ್ ಆಗಿರೋ ಜೊತೆಗೆ ತುಂಬ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಒಂದು 15 ಡೇಸಿಂದ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಪ್ಲಂಬಿಂಗ್ದು ಎಷ್ಟಾಯಿತು ಏನಾಯಿತು, ಸೊ ಅದ್ರ ಬಗ್ಗೆ ನನಗೆ ಇನ್ಫಾರ್ಮೇಷನ್ ಕೊಡಿ, ಡೀಟೇಲ್ಸ್ ಕೊಡಿ ಅಂತ. ಸೊ ಹಾಗಾಗಿ ನಾನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಇರೋದಿಲ್ಲ, ಹಾಗಾಗಿ ಪ್ಲಂಬಿಂಗ್ ವಿಚಾರದಲ್ಲೇ ನಾನು ಎಷ್ಟು ಯಾವ್ಯಾವ ಐಟಮ್ಸ್ ಎಷ್ಟೆಷ್ಟು ತೊಗೊಂಡೆ ಅಂತಲೇ ಒಂದು ವಿಡಿಯೋ ಮಾಡ್ತೀನಿ. ಆದರೆ ನಾವು ಯಾವ್ಯಾವ ಕೆಲಸ ಮಾಡಿಸಿದ್ವಿ ಮತ್ತು ಹೇಗೆ ಮಾಡಿಸಿದ್ವಿ ಅಂತ ಮಾತ್ರ ಈ ವಿಡಿಯೋದಲ್ಲಿ ಇರುತ್ತೆ. ಫಸ್ಟ್ ಆಫ್ ಆಲ್ ಹೇಳಬೇಕಾದ್ರೆ ನಾವು ಪ್ಲಂಬಿಂಗ್ ಐಟಮ್ಸ್ ಯಾವ ಕಂಪ್ನಿ ತೊಗೊಂಡಿದ್ದೀವಿ ಅಂದರೆ, ಇಲ್ಲಿ ಬಂದು ನಾವು ತೊಗೊಂಡಿರ್ತಕ್ಕಂಥ ಕಂಪ್ನಿ ಬಂದು ಆಶೀರ್ವಾದ್. ಸೊ ಯಾಕೆ ಆಶೀರ್ವಾದ್ ತೊಗೊಂಡ್ವಿ ಅಂದರೆ, ಸೊ ಪ್ಲಂಬರೇ ನಮ್ಗೆ ಹೇಳಿದ್ರು ನೀವು ಆಶೀರ್ವಾದ್ ಚೂಸ್ ಮಾಡ್ಕೊಳ್ಳಿ, ಅದು ಬೆಸ್ಟ್ ಅಂತ. ಸೊ ಅದು ಬಿಸಿನೀರಿಗೆಲ್ಲ ತಡೆಯುತ್ತೆ, ಪೈಪು ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಆಶೀರ್ವಾದನ ತೊಗೊಂಡೆ. ಸೊ ಪ್ಲಂಬಿಂಗ್ ಕೆಲಸ ಮಾಡಿಸಿದಾದ್ಮೇಲೆ ನನ್ನ ಅಭಿಪ್ರಾಯ ಚೇಂಜ್ ಆಯಿತು. ಸೊ ಅದು ಕೂಡ ಏನು ಅಂತ ನಾನು ವಿಡಿಯೋದಲ್ಲಿ ಕೊನೆಯಲ್ಲಿ ಹೇಳ್ತೀನಿ. ನೀವು ನೋಡ್ತಿದ್ದಂಗೆ ಸೊ ಆಶೀರ್ವಾದ್ ತೊಗೊಂಡಿದ್ದೀವಿ. ಆಶೀರ್ವಾದ್ ಬಂದು 1 ಇಂಚ್ ಪೈಪು ಮತ್ತು 3/4 ಇಂಚ್ ಪೈಪ್ ತೊಗೊಂಡಿದ್ದು. ಸೊ 1 ಇಂಚ್ ಪೈಪ್ ಬಂದು 10 ಲೆಂತ್ ತೊಗೊಂಡಿದ್ದು, 3/4 ಇಂಚ್ ಪೈಪ್ ಬಂದು 20 ಲೆಂತ್ ತೊಗೊಂಡಿದ್ದು. ಯಾಕೆ ಇಷ್ಟೊಂದು ಅಂದರೆ ನಿಮ್ಗೆ ಗೊತ್ತಲ್ವಾ, ಸೊ ಮನೆ ಬಂದ್ಬಿಟ್ಟು ತುಂಬ ದೊಡ್ಡದು, ಹಾಗಾಗಿ ಇಷ್ಟು ತೊಗೊಳ್ಳೇಬೇಕಾಯಿತು. ಮತ್ತು ಇನ್ನೊಂದೇನೆಂದರೆ ಕೆಲವೊಂದು ಐಟಮ್ಸು ವಾಪಸ್ ಕೂಡ ಕೊಟ್ವಿ. CPVC ಐಟಮ್ಸ್ ಸ್ವಲ್ಪ ವಾಪಸ್ ಕೂಡ ಕೊಟ್ವಿ. PVC ಐಟಮ್ಸು ಇನ್ನೂ ಇದೆ, ಯಾಕಂದರೆ ಇನ್ನೂ ಕೆಲಸ ಮಾಡಬೇಕು. ಹಾಗಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ಲ ನಾನು ವಿಡಿಯೋದಲ್ಲಿ, ಸೊ ಐಟಮ್ಸು ಒಂದೊಂದೇ ತೆಗೆದು ನೋಡಿಸಿದ್ದೀನಿ. ಸೊ ಇದ್ರ ನೇಮ್ಸನ್ನು ನನಗೆ ಗೊತ್ತಿಲ್ಲ, ಬೇಕಾದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ್ಯಾವ್ದು ಎಷ್ಟೆಷ್ಟು ತೊಗೊಂಡೆ ಅಂತ ಸೊ ಅದನ್ನೊಂದು ಸಪ್ರೇಟ್ ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ಆದರೆ ಒಂದಂತೂ ನಿಜ, ಈ ಪ್ಲಂಬಿಂಗ್ ಐಟಮ್ಸ್ ನಾವು ತೊಗೊತಿದ್ದೀವಿ ಅಂದರೆ ನಾವು ತೊಗೊಬೇಕಾಗಿರ್ತಕ್ಕಂಥ ಜಾಗ್ರತೆಗಳೇನಪ್ಪ ಅಂದರೆ, ಫಸ್ಟು ಯಾವ ಕಂಪ್ನಿ ತೊಗೊತಿದ್ದೀವಿ ಅಂತ, ನೆಕ್ಸ್ಟ್ ಬಂದು ಎಷ್ಟೆಷ್ಟು ತೊಗೊತಿದ್ದೀವಿ ಅಂತ. ನಾವೇನು ಪ್ಲಂಬರ್ ಹತ್ರ ಹಾಕ್ಸ್ಕೊಂಡಿರ್ತೀವಲ್ವ, ಸೊ ಯಾವ ಐಟಮ್ಸ್ ಎಷ್ಟೆಷ್ಟು ಬೇಕು ಅಂತ ಹಾಕ್ಸ್ಕೊಂಡಿರ್ತೀವಲ್ಲ, ಸೊ ಅದನ್ನು ಫಸ್ಟು ಒಂದು ಲಿಸ್ಟ್ ಮಾಡ್ಕೊಬೇಕು. ಲಿಸ್ಟ್ ಮಾಡಿಕೊಂಡು 2 ರಿಂದ 3 ಅಂಗಡಿಯಲ್ಲಿ ನಾವು ವಿಚಾರಿಸ್ಬೇಕು, ಅಂದರೆ ಎಸ್ಟಿಮೇಷನ್ ಹಾಕ್ಸ್ಕೊಬೇಕು. ಇದು ನಾನು ಏನು ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಇದು ಕನ್ಸಲ್ಡ್ ವ್ಯಾಲ್ಯೂ. ಸೊ ಇದನ್ನು ನಾವು 2 ತರಿಸಿದ್ರು. ಸೊ ಇದೇ ಒಂದು ಮೇ ಬಿ 1300 1400 ಇದೇ ಆಗೋಯ್ತು. ಸೊ ಇದು ಬಂದು ರೇಟ್ ಜಾಸ್ತಿ. ಇವಾಗ ಅಟ್ ಪ್ರೆಸೆಂಟ್ ಏನು ನೋಡ್ತಿದ್ದೀರಲ್ವ, ಸೊ ಇದು CPVC ಐಟಮ್ಸು ಎಲ್ಲ, ಇದು ಕೂಡ ಎಲ್ಲ ಆಶೀರ್ವಾದ ತೊಗೊಂಡಿದ್ದು. ಮತ್ತು ಲಾಸ್ಟಲ್ಲಿ ಒಂದು 5000 ರುಪೀಸ್ ಆಗೋಷ್ಟು CPVCದು ಮಿಕ್ಕಿತ್ತು, ಅದನ್ನು ನಾವು ರಿಟರ್ನ್ ಮಾಡಿಬಿಟ್ವಿ. ಇವಾಗ ಅಟ್ ಪ್ರೆಸೆಂಟ್ ನೋಡ್ತಿರೋದು ಇದು ಕೂಡ ಕೆಲಸ ಎಲ್ಲ ಪ್ರೊಸೆಸಲ್ಲಿ ಇತ್ತು. ಸೊ ಆಗ ನಾನು ವಿಡಿಯೋ ಮಾಡಿರ್ತಕ್ಕಂಥದ್ದು. ಆಲ್ಮೋಸ್ಟ್ ಅಲ್ಲೆಲ್ಲ ಆಶೀರ್ವಾದ ಆಗಿರೋದ್ರಿಂದ ನಮಗೆ ತುಂಬಾ ರೇಟ್ ಜಾಸ್ತಿ ಆಯಿತು. ಪ್ಲಸ್ ಇನ್ನೊಂದೇನಪ್ಪ ಅಂದರೆ, ನಾವು ಬಂದು ಕ್ಲ್ಯಾಂಪು ಫಿಕ್ಸ್ ಮಾಡ್ತಾರಲ್ವ, ಸೊ ಪೈಪ್ಗೆ ಆ ಥರ ಸಿಸ್ಟಮಲ್ಲಿ ಮಾಡಿಸಿಲ್ಲ. ಜೊತೆಗೆ ಬ್ರಾಕೆಟ್ ಹಾಕ್ತಾರಲ್ವ, ಸೊ ಬ್ರಾಕೆಟ್ ಹಾಕ್ಬಿಟ್ಟು ಅಂದರೆ ವಾಲ್ಗೇನು ಜಾಸ್ತಿ ಡ್ಯಾಮೇಜ್ ಆಗದಿರ ಇರುತ್ತಲ್ಲ, ಸೊ ಆ ಥರ ಸಿಸ್ಟಮನ್ನು ಹಾಕ್ಸಿದ್ವಿ. ಹಾಗಾಗಿ ಸ್ವಲ್ಪ ಅದಕ್ಕೂ ಕೂಡ ಅಮೌಂಟೇ ಜಾಸ್ತಿ ಆಯಿತು. ಇಲ್ಲ ನಾವೆಲ್ಲ ಆ ಥರ ಎಲ್ಲ ಆಗಲ್ಲ ಅಂದರೆ ಕ್ಲ್ಯಾಂಪ್ ಹಾಕ್ಸಿ ನನ್ನ ಪ್ರಕಾರ ದುಡ್ಡು ಉಳಿಯುತ್ತೆ. ಇವಾಗ ನೀನು ನೋಡ್ತಿದ್ದೀರಲ್ಲ, ಸೊ ಪ್ಲಂಬರ್ ಬಂದರು. ಸೊ ಪ್ಲಂಬರ್ ಬಂದರೂ ನಾವು ಹೇಳಬೇಕು ಯಾವ್ಯಾವುದು ಎಲ್ಲೆಲ್ಲಿ ಬೇಕು ಅಂತ ನಾವು ಹೇಳಬೇಕು, ಯಾಕಂದರೆ ಕಿಚನ್ಗೆ ಮೋಸ್ಟ್ ಇಂಪಾರ್ಟೆಂಟು. ನಾವು ಬಂದು ಅಂಡರ್ ಸಿಂಕ್ ವಾಟರ್ ಪ್ಯೂರಿಫೈಯರ್ ಇಕ್ಸ್ತಾ ಇರೋದ್ರಿಂದ ಸೊ ನಮಗೆ ಬಂದುಬಿಟ್ಟು ಎಲ್ಲಿ ವಾಲ್ ಬೇಕು ಅಂತ ನಾನು ಅವ್ರು ನನ್ನ ಕೇಳಿದ್ರು. ಸೊ ಹಾಗಾಗಿ ನಾನು ಎಲ್ಲಿ ವಾಲ್ ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ವಿಂಡೋಯಿಂದ ಈ ಕಡೆ 1 ಅಡಿ ಬಿಟ್ಟು ನೆಕ್ಸ್ಟ್ 2 ಅಂದರೆ 2 ಅಡಿಗೆ ಸೆಂಟ್ರಲ್ಲಿ ಅವರು ಒಂದು ಟ್ಯಾಪನ್ನು ಇಕ್ತಿದ್ದಾರೆ. ಸೊ ಅಂಡರ್ ಸಿಂಕ್ ವಾಟರ್ ಪ್ಯೂರಿಫೈಯರ್ ಏನು ಅಂದರೆ, ಸೊ ಮನೆಯಲ್ಲಿ ಸ್ವಲ್ಪ ನೀಟಾಗಿ ಅಂದರೆ ಕಿಚನ್ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಕೆಳಗಡೆ ಒಂದು ವಾಲನ್ನು ಟ್ಯಾಪನ್ನು ಇಕ್ಸ್ತಿದ್ದೀವಿ. ಅವರು ನೀಟಾಗಿ ಮಾಡ್ಕೊಂಡೋದ್ರು. ಮತ್ತು ಇನ್ನೊಂದೇನೆಂದರೆ, ಎಲ್ಲರೂ ಕೇಳ್ತಾಯಿದ್ರಿ ನನ್ನ, ಪ್ಲಾಸ್ಟಿಂಗ್ ಮುಂಚೆ ಅಲ್ವಾ ಪ್ಲಂಬಿಂಗ್ ಮಾಡಿಸೋದು ಅಂತ. ಸೊ ಹೌದು, ಪ್ಲಾಸ್ಟಿಂಗ್ ಮುಂಚೆನೇ ಪ್ಲಂಬಿಂಗ್ ಮಾಡಿಸೋದು. ಇಲ್ಲಿ ನಮ್ದು ಏನಾಗಿದೆ ಅಂದರೆ, ಸೊ ನಾವು ಬಿಲ್ಡಿಂಗ್ ಕಾಂಟ್ರಾಕ್ಟರ್ಗೆ ಮನೆಯನ್ನು ಕೊಟ್ಟಿದ್ವಿ ಕಟ್ಕೊಡೋದಕ್ಕೆ. ಬಟ್ ಅನಿವಾರ್ಯ ಕಾರಣಗಳಿಂದ, ಕೆಲವೊಂದು ಕಾರಣಗಳಿಂದ ಸೊ ಅವರು ನಮಗೆ ಕೈ ಕೊಟ್ಟರು, ಅಂದರೆ ಮೋಸನೇ ಮಾಡಿಬಿಟ್ರು. ಹಾಗಾಗಿ ಅವ್ರನ್ನ ನಾವು ತುಂಬ ಸರಿನೇ ಕೇಳಿದ್ವಿ, ಸೊ ಪ್ಲಂಬಿಂಗ್ ಮಾಡಿಸಿ ಅಂತ. ಅವರು ಇಲ್ಲ ಪ್ಲಾಸ್ಟಿಂಗ್ ಆದಮೇಲೆ ಮಾಡಿಸೋದು ಅಂತ ಹೇಳಿಬಿಟ್ರು. ಆದರೆ
ನಿಜ ಹೇಳಬೇಕು ಅಂದರೆ ಪ್ಲಂಬಿಂಗ್ ಬಂದು ಬಿಫೋರ್ ಪ್ಲಾಸ್ಟಿಂಗ್ ಮಾಡಿಸ್ರೇ ಬೆಸ್ಟು. ಯಾಕಂದರೆ ಪ್ಲಂಬಿಂಗ್ ಮಾಡೋರಿಗೂ ಈಸಿ ಆಗುತ್ತೆ, ಜೊತೆಗೆ ನಮಗೂ ಕೆಲಸ ಕಡಿಮೆ ಆಗುತ್ತೆ. ಪ್ಲಂಬಿಂಗ್ ಆದಮೇಲೆ ಮತ್ತೆ ಅದೆಲ್ಲ ಹೋಲ್ಸ್ ಎಲ್ಲ ಮುಚ್ಚೋದು ಅದೆಲ್ಲ ಏನಿದೆಯಲ್ಲ ಅದೆಲ್ಲ ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ, ಜೊತೆಗೆ ಅದು ಒಂದು ದಿನ ಎಕ್ಸ್ಟ್ರಾ ಕೆಲಸ ಹಿಡಿಯುತ್ತೆ. ಅದೇ ಪ್ಲಾಸ್ಟಿಂಗ್ ಆದಮೇಲೆ ಪ್ಲಾಸ್ಟಿಂಗ್ ಮುಂಚೆನೇ ಮಾಡಿಸ್ಬಿಟ್ರೆ ಆ ಕೆಲಸ ಎಲ್ಲ ಏನಿರೋದಿಲ್ಲ, ಜೊತೆಗೆ ತುಂಬ ಡಸ್ಟ್ ಬರುತ್ತೆ. ಹಾಗಾಗಿ ಪ್ಲಂಬಿಂಗನ್ನು ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಂಗ್ ಆದಮೇಲೆ ಮಾಡ್ಸೋಕ್ಕೆ ಹೋಗ್ಬೇಡಿ, ಡಬಲ್ ಕೆಲಸ ಹಿಡಿಯುತ್ತೆ ಅಷ್ಟೇ. ಯಾಕಂದರೆ ಅವ್ರಿಗೂ ಕಷ್ಟ ನಮಗೂ ಕಷ್ಟ. ಸೊ ಲಾಸ್ ಮಾಡ್ಕೊಳ್ಳೋದು ಬೇಡ, ಅಂದರೆ ಒಂದು 2,000 ಲಾಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ಲಾಸ್ ಮಾಡ್ಕೊಳ್ಳೋದು ಬೇಡ, ಬಿಫೋರ್ ಪ್ಲಾಸ್ಟಿಂಗೇ ಪ್ಲಂಬಿಂಗ್ ಮಾಡಿಸೋದು ತುಂಬ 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 ಬೆಸ್ಟ್. ಸೊ ನೀವು ವಿಡಿಯೋದಲ್ಲಿ ಏನು ನೋಡ್ತಿದ್ದೀರಲ್ವ, ಸೊ ಆಲ್ಮೋಸ್ಟ್ ಅಲ್ಲೆಲ್ಲ ಕಟ್ಟಿಂಗ್ ಎಲ್ಲ ಆಗಿದೆ. ಸೊ ವಾಲ್ಸ್ ಎಲ್ಲ ಕಟ್ಟಿಂಗ್ ಮಾಡ್ತಾ ಇದ್ದಾರೆ. ಸೊ ಕಟ್ಟಿಂಗ್ ಮಾಡಿದ್ದೆಲ್ಲ ಆದಮೇಲೆ ನೆಕ್ಸ್ಟ್ 2 ಡೇಸನ್ನು ಕಟ್ಟಿಂಗ್ ಮಾಡಿದ್ರು. ಹೆವಿ ಅಂದರೆ ಹೆವಿ ಡಸ್ಟು, ನಿಜ ಹೇಳ್ತೀನಿ ಅವ್ರ ಕೈಯಲ್ಲಿ ಆಗಲೇ ಇಲ್ಲ, ಅಷ್ಟೊಂದು ಡಸ್ಟು. ಅದಕ್ಕೆ ಅವರೇ ಹೇಳ್ತಾಯಿದ್ರು ಬಿಫೋರ್ ಪ್ಲಂಬಿಂಗ್ ಬೆಸ್ಟು ಅಂತ ಹೇಳ್ತಾಯಿದ್ರು. ಅಷ್ಟು ಕಷ್ಟ ಆಯಿತು ಈ ಕಟ್ಟಿಂಗ್, ಅಂದರೆ ಕಟ್ ಮಾಡೋದು ತುಂಬ ಕಷ್ಟ. ಕಟ್ ಮಾಡೋದು ಅಂದರೆ ಸಿಮೆಂಟ್ ಡಸ್ಟ್ ಎಲ್ಲ ಇದೆಯಲ್ಲ ಅದೆಲ್ಲ ಜಾಸ್ತಿ ಮೂಗ್ಗೆ ಹೋಗಿ ಸೇರ್ಕೊಂಡ್ಬಿಡುತ್ತೆ, ಅಷ್ಟೊಂದು ಡಸ್ಟ್ ಇರುತ್ತೆ. ಸೊ ಫೈನಲಿ 2 ಡೇಸ್ಗೆ ಕಟ್ಟಿಂಗ್ ಎಲ್ಲ ಮುಗಿಸಿದ್ರು. ನೆಕ್ಸ್ಟ್ 3ನೇ ದಿನ ಬಂದ್ಬಿಟ್ಟು ನೀವು ನೋಡ್ತಿದ್ದೀರಲ್ಲ ಪೈಪ್ಸ್ ಎಲ್ಲನೂ ಫಿಟ್ ಮಾಡ್ತಿದ್ದಾರೆ. ಸೊ ನೀಟಾಗೆಲ್ಲ ಪೈಪ್ಸ್ ಎಲ್ಲ ಫಿಟ್ ಮಾಡೋ ಅಷ್ಟರಲ್ಲಿ ಅದೊಂದು 3 ಡೇಸ್ ಆಯಿತು. ಒಟ್ಟಾರೆಯಾಗಿ ಪ್ಲಂಬಿಂಗಿಗೆ ಒಟ್ಟು 5 ಡೇಸ್ 6 ಡೇಸ್ ಕೆಲಸ ನಡೀತು. ಮತ್ತು ಇನ್ನೊಂದು ನೀವು ಕೇಳ್ಬೋದು ವಿಡಿಯೋದಲ್ಲಿ, ಸೊ ಹಂಗಾದ್ರೆ ಪ್ಲಂಬಿಂಗಿಗೆ ಎಷ್ಟು ಅಮೌಂಟ್ ಕೊಟ್ರಿ ಅಂತ. ಸೊ ಇಲ್ಲಿ ಬಂದು ಎಲ್ಲರೂ ಸಹ ಆಲ್ಮೋಸ್ಟ್ ಅಲ್ಲಿ ಸಿಟಿ ಕಡೆ ಆಗಿರ್ಬೋದು, ಹಳ್ಳಿ ಕಡೆ ಆಗಿರ್ಬೋದು, ಎಲ್ಲ ಕಡೆನೂ ಅಷ್ಟೇ ಪ್ಲಂಬಿಂಗ್ಗೆ ತಗೊಳ್ಳೋದು ಬಂದ್ಬಿಟ್ಟು ಒಂದು ವಾಶ್ರೂಮ್ಗೆ ಅಥವಾ ಒಂದು ಟಾಯ್ಲೆಟ್ಗೆ, ಒಂದು ಅಟ್ಯಾಚ್ ವಾಶ್ರೂಮ್ ಟಾಯ್ಲೆಟ್ ಏನಿರುತ್ತಲ್ವ ಅದಕ್ಕೆ ನಮ್ಮ ಕಡೆ ಎಲ್ಲನೂ 8,000 ತೊಗೊತಿದ್ದಾರೆ. ಸೊ ನಿಮ್ಮ ಕಡೆ ಎಷ್ಟು ತೊಗೊತಿದ್ದಾರೆ, ಒಂದು ವಾಶ್ರೂಮ್ ಮತ್ತು ಟಾಯ್ಲೆಟ್ ಇರತಕ್ಕಂಥ ಒಂದು ಪ್ಲಂಬಿಂಗ್ ಕೆಲಸ ಮಾಡೋದಕ್ಕೆ ಎಷ್ಟು ತೊಗೊತಾರೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಕಡೆ 8,000 ತೊಗೊತಿದ್ದಾರೆ. ಸೊ ನಮ್ಮದು ಟೋಟಲ್ 2 ಇರೋದ್ರಿಂದ 16,000 ಅದಕ್ಕೇ ಆಯಿತು. ಜೊತೆಗೆ ಕ್ಲ್ಯಾಂಪ್ ಫಿಕ್ಸ್ ಮಾಡಿದರೆ ಆ ಪ್ಲಂಬಿಂಗಿಗೆ ನಮಗೆ 18,000ಕ್ಕೆಲ್ಲ ಅವ್ರು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅಂದರೆ ಕ್ಲ್ಯಾಂಪ್ ಅಲ್ಲ, ಸೊ ನಾವು ಬ್ರ್ಯಾಕೆಟ್ ಫಿಕ್ಸ್ ಮಾಡಬೇಕು ಅಂತ ಹೇಳಿದ್ದಕ್ಕೆ ಅವರು ಹೇಳಿದ್ರು 22,000 ಅಂತ ಹೇಳಿದ್ರು. ಸೊ 22,000ಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಬೇಕು ನಾವು. ಮತ್ತು ಇನ್ನೊಂದೇನೆಂದರೆ ನಮ್ಮದು ಬಂದ್ಬಿಟ್ಟು ಆ ಮೆಟ್ಲಿದೆಯಲ್ವ, ಆ ಮೆಟ್ಲು ಕೆಳಗಡೆ ಬಂದು ಒಂದು ವಾಶ್ರೂಮ್ ಇದೆ, ಅಂದರೆ ಜಸ್ಟ್ ಅದ್ರಲ್ಲಿ ಟಾಯ್ಲೆಟ್ ಇಲ್ಲ, ವಾಶ್ರೂಮ್ ಮಾತ್ರನೇ. ಸೊ ಅದಕ್ಕೆ ಅವ್ರೇನು ಸಪ್ರೇಟ್ ಚಾರ್ಜ್ ಮಾಡಲಿಲ್ಲ, ಒಟ್ಟಾರೆಯಾಗಿ ಇಷ್ಟು ಕೊಡ್ತೀವಿ ಅಂತ ಹೇಳಿರೋದಕ್ಕೆ ಒಪ್ಕೊಂಡು ಕೆಲಸವನ್ನು ಮಾಡಿದ್ರು. ಸೊ ನಾವೆಲ್ಲ ಅವ್ರ ಹತ್ರ ಹೇಗೆ ಮಾತಾಡ್ತೀವಿ ಅನ್ನೋದ್ರ ಮೇಲೆಲ್ಲ ಕೂಡ ಡಿಪೆಂಡ್ ಆಗುತ್ತೆ. ಯಾಕಂದರೆ ಪ್ಲಂಬಿಂಗು ಒಂದೇ ಸಲ ಮಾಡ್ಸೋಕ್ಕಾಗುತ್ತೆ, ಪದೇ ಪದೇ ಪ್ಲಂಬಿಂಗ್ ಮಾಡಿಸೋದಕ್ಕಾಗೋದಿಲ್ಲ. ಹಾಗಾಗಿ ಆ ಪ್ಲಂಬಿಂಗನ್ನು ಮಾಡಿಸ್ಬೇಕಾದ್ರೆ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಕ್ವಾಲಿಟಿ ಮೆಟೀರಿಯಲ್ಸ್ ತಂದು ಕೊಡೋದೇ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಸೊ ಒಟ್ಟಾರೆಯಾಗಿ ಆ ವಾಶ್ರೂಮ್ಗೆ ಮತ್ತು ಕಿಚನ್ಗೆ ಇದಕ್ಕೆಲ್ಲನೂ CPVC ಪೈಪೆಲ್ಲ ಈ ಥರ ಹಾಕ್ಬಿಟ್ಟು ಅದು ಕದಲದೇ ಇರೋ ಥರ ಏನು ಮಾಡಿದ್ರು ಅಂದರೆ ಸಿಮೆಂಟ್ ಕಲಿಸ್ಬಿಟ್ಟು ಹಾಕಿದ್ದಾರೆ. ಯಾಕೆ ಅದನ್ನು ಅವರೇ ಹಾಕ್ತಾರೆ ಅಂದರೆ ಅದು ಅವರು ವಾಟ ಇಕ್ಕಿರ್ತಾರೆ, ಹಾಗಾಗಿ ಆ ಸೈಡ್ ಈ ಸೈಡ್ ಪೈಪ್ಸ್ ಎಲ್ಲ ಕದಲಬಾರ್ದಲ್ವ. ಸೊ ಹಾಗಾಗಿ ಅದನ್ನೇ ಅವರು ಹಾಕಿದ್ರು. ಸೊ ಇದೆಲ್ಲ ಆದಮೇಲೆ ಕಾಮನ್ನಾಗಿ ಒಂದು 3-4 ಡೇಸ್ ಕ್ಯೂರಿಂಗನ್ನು ಮಾಡಬೇಕಾಗುತ್ತೆ. ಕ್ಯೂರಿಂಗ್ ಎಲ್ಲ ಮಾಡಿದಾದಮೇಲೆ ಇನ್ನೊಂದು ಡ್ರೈ ವಾಟರನ್ನು ಹಾಕ್ಸಿದ್ವಿ ನಾವು. ಯಾಕೆ ಡ್ರೈ ವಾಟರ್ ಹಾಕ್ಸಿದ್ದು ಅಂದರೆ ಆ್ಯಕ್ಚುಲಿ ಇದು ನಾವು ಮೆಟೀರಿಯಲ್ಸ್ ತಂದಾಗ ಇತ್ತು, ಆದರೆ ಏನಾಯಿತೋ ಗೊತ್ತಿಲ್ಲ, ಸೊ ಕಳೆದೋಯ್ತು. ಹಾಗಾಗಿ ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಮತ್ತೆ ಜಾಕ್ವಾರ್ ತಂದು ನಾವು ಫಿಟ್ ಮಾಡಿಸಿದ್ವಿ. ಸೊ ಆಶೀರ್ವಾದ ಚೆನ್ನಾಗಿರುತ್ತಂತೆ, ಬಟ್ ನಾವು ಜಾಕ್ವಾರೇ ತಂದ್ವಿ, ಇದು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಆಲ್ಮೋಸ್ಟ್ ಅದೇ ಬಂದ್ಬಿಟ್ಟು ನಮಗೆ 2,800 ರುಪೀಸ್ ಆಗೋಯಿತು. ಸೊ ಅದು ಯಾಕಂದರೆ ಸ್ವಲ್ಪ ಕಾಸ್ಟ್ಲಿನೇ ಅಂತೆ ಅವರೇ ಹೇಳಿದ್ರು. ಸೊ ಹಾಗಾಗಿ ಅದನ್ನೇ ತಂದು ಹಾಕ್ಸಿದ್ವಿ. ಇಲ್ಲೇನು ನೋಡ್ತೀರಲ್ಲ ನೀವು ಅಟ್ ಪ್ರೆಸೆಂಟ್ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ವ, ಸೊ ಇದು ಬಂದು ಹೊರಗಡೆ ಕೆಲಸ, ಅಂದರೆ ಔಟ್ಸೈಡ್ ಗೋಡೆಗಳಿಗೆ ಏನಿದೆಯಲ್ವ, ಸೊ ಅದಕ್ಕೆ ಬಾಂಬೆ ನೈಲ್ಸ್ ಎಲ್ಲ ತರಿಸಿದ್ರು. ಅಲ್ಲಿ ನೀವೇನು ನೋಡ್ತಿದ್ದೀರಲ್ಲ ವಿಡಿಯೋದಲ್ಲಿ ಅದು ಬ್ರಾಕೆಟ್ಸು. ಸೊ ಇದಕ್ಕೆ ಸುಮಾರು ಟೈಮ್ ಸರಿ ಹೋಗ್ಬಿಡುತ್ತೆ, ಯಾಕಂದರೆ ಅದರ ಮೆಜರ್ಮೆಂಟ್ ಇಟ್ಕೊಬೇಕು, ಜೊತೆಗೆ ಈಕ್ವಲಾಗಿ ಬರುತ್ತಾ ಇಲ್ವಾ ಅಂತ ನೋಡ್ಕೊಬೇಕು. ಸೊ ಹಾಗಾಗಿ ಇದಕ್ಕೆ ಜಾಸ್ತಿ ಅಂದರೆ ಜಾಸ್ತಿ ಟೈಮ್ ಎಳೆಯುತ್ತೆ. ಒಟ್ಟಾರೆಯಾಗಿ ಔಟ್ಸೈಡ್ ಮಾತ್ರ ಮಾಡೋದಕ್ಕೆ 1.5 ದಿನದಿಂದ 2 ದಿನ ಕೆಲಸ ಆಯಿತು.
ಬ್ರಾಕೆಟ್ ಬಂದು ನಾವು 1 ಅಡಿ ತಂದುಬಿಟ್ಟಿದ್ದೀವಿ. ಸೊ 1 ಅಡಿ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು, ಬಟ್ ಅವ್ರು ಹೇಳಿದ್ರು 1 ಅಡಿನೇ ಬೆಸ್ಟು ಅಂತ. ಇಲ್ಲಿ ಅವ್ರಿಗೆ ಕೆಲಸ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವ್ರು 1 ಅಡಿ ತರಿಸ್ಬಿಟ್ರು. ಆದರೆ 3/4 ಅಡಿ ಬ್ರಾಕೆಟ್ ಇದ್ದಿದ್ರೂ ಸಾಕಾಗ್ತಾ ಇತ್ತು. ಯಾಕೆ ಈ 1 ಅಡಿ ಅಂದರೆ, ಬಟ್ ಫ್ಯೂಚರಲ್ಲಿ ನಾವು ಇನ್ನೇನಾದರೂ ಮತ್ತೆ ಪೈಪ್ಸ್ ಹಾಕ್ಸ್ಕೊತೀವಿ ಎಕ್ಸ್ಟ್ರಾ ಪೈಪ್ಸು ಅಂದರೆ, ಸೊ ಮೇ ಬಿ ಯೂಸ್ ಆಗ್ತಾಯಿತ್ತು, ಯೂಸ್ ಆಗುತ್ತೆ. 3/4 ಅಡಿಯಲ್ಲಿ ಆದರೆ ತಕ್ಷಣಕ್ಕೆ ಇವಾಗ ಎಷ್ಟು ಪೈಪ್ ಬಿಡ್ತಾರೆ, ಫಾರ್ ಎಕ್ಸಾಂಪಲ್ 3 ಇಂದ 4 ಪೈಪ್ ಬಿಟ್ಟರೆ ಆ 3 ಇಂದ 4 ಪೈಪ್ ಅಷ್ಟೇ, ಮತ್ತು ಎಕ್ಸ್ಟ್ರಾ ಪೈಪೆಲ್ಲ ಏನೂ ಹಾಕ್ಕೊಳಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಸ್ಪೇಸ್ ಇರೋದಿಲ್ವಲ್ಲ ಬ್ರಾಕೆಟಲ್ಲಿ. ಹಾಗಾಗಿ ಇಲ್ಲಿ 1 ಅಡಿ ಹಾಕಿರೋದ್ರಿಂದ ಫ್ಯೂಚರಲ್ಲಿ ನಾವೇನಾದರೂ ಬೇರೆದಕ್ಕೆ ಏನಾದರೂ ಪೈಪ್ ಹಾಕ್ಕೊತೀವಿ ವಾಟರ್ ಪೈಪು ಅಂದರೆ, ಸೊ ಆ ಬ್ರಾಕೆಟಲ್ಲಿ ಫಿಟ್ ಮಾಡಿಕೊಂಡ್ರೆ ಈಸಿಯಾಗಿ, ಅಂದರೆ ಗೋಡೆನ ಹೊಡಿದಿರ ಈಸಿಯಾಗಿ ಹಾಕ್ಕೊಬೋದು. ಅದೊಂದು ಬೆನಿಫಿಟ್ಟು. ಜೊತೆಗೆ ಈ ಬ್ರಾಕೆಟ್ಸ್ ಹಾಕ್ಸಿರೋದ್ರಿಂದ ನಮಗೆ ಏನೂ ಇಲ್ಲಾಂದರೆ ಒಂದು 7,000, 6 ಇಂದ 7,000 ಸ್ವಲ್ಪ ಜಾಸ್ತಿ ಆಯಿತು ಅಮೌಂಟು. ಯಾಕಂದರೆ ಅದಕ್ಕೆ ಒಂದೊಂದಕ್ಕೆ ಸ್ವಲ್ಪ ಜಾಸ್ತಿನೇ ಅಮೌಂಟ್ ಇರುತ್ತೆ, ಒಂದೊಂದು 200, 150 ಆ ರೇಂಜಲ್ಲಿತ್ತು. ಅದಕ್ಕೆ ನಮ್ಮದೇನಾಯಿತು, ಅದಕ್ಕೆ ಮತ್ತು ಅದಕ್ಕೆಲ್ಲ ಫಿಟ್ಟಿಂಗ್ಸ್ ಎಲ್ಲ ಮೆಟೀರಿಯಲ್ಸ್ ಬೇಕಿತ್ತಲ್ವ, ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಜೊತೆಗೆ ಕೆಲವೊಬ್ಬರೆಲ್ಲ ಒಂದು CPVC ಪೈಪ್ಸ್ ಏನಿದೆ, PVC ಪೈಪ್ಸ್ ಏನಿದೆಯಲ್ಲ ಅದೆಲ್ಲ 1 ಅಡಿ ಹಾಕ್ಸ್ತಾರೆ. 1 ಅಡಿ ಹಾಕ್ಸ್ತಾರೆ. ಕೆಲವೊಬ್ರು ಆದರೆ ಬಿಸಿನೀರು ಹೋಗೋದಕ್ಕೆ ತಣ್ಣೀರು ಹೋಗೋದಕ್ಕೆ ಎರಡಕ್ಕೂ 1 ಅಡಿ ಹಾಕ್ಸ್ತಾರೆ. ಸೊ ಇದು ಬಜೆಟ್ ಮೇಲೆ ಡಿಪೆಂಡು, ಜೊತೆಗೆ ಮನೇಲಿ ನಾವು ಎಷ್ಟು ಜನ ಇದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡು. ಇನ್ನೊಂದೇನೆಂದರೆ ಮನೆ ಎಷ್ಟು ಫ್ಲೋರ್ ಇದೆಯಲ್ಲ ಅಷ್ಟು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನಗೆ ತಿಳಿದ ಮಟ್ಟಿಗೆ ಸಂಪಿಂದ ಮೇಲೆ ಹೋಗೋದಕ್ಕೆ 1 ಇಂಚ್ ಪೈಪು, ಮತ್ತು ಮೇಲೆ ಡ್ರಮ್ಮಿಂದ ಮತ್ತು ನಮಗೆ ಯೂಸ್ ಮಾಡೋದಕ್ಕೆ ಬರ್ತಕ್ಕಂಥ ನೀರು ಇದೆಯಲ್ಲ ಅದು 3/4 ಇಂಚ್ ಪೈಪ್ ಇದ್ದರೆ ಮೇ ಬಿ ಸಾಕು ಅಂತ ಅನಿಸುತ್ತೆ. ಇದು ನಾವು ಬಜೆಟ್ ಮೇಲೆ ದುಡ್ಡು ಎಷ್ಟಿದೆಯೋ ಆದರೆ ಜಾಸ್ತಿ ಇದ್ದರೆ 1 ಇಂಚ್ ಹಾಕ್ಸ್ಕೊಬೋದು, ಇಲ್ಲ ನಮ್ಮ ಹತ್ರ ಕಡಿಮೆ ಇದೆ ಅಂದರೆ ಎರಡಕ್ಕೂ 3/4 ಇಂಚನೇ ಹಾಕ್ಸ್ಕೊಬೋದು, ನೋ ಪ್ರಾಬ್ಲಮ್. ಸದ್ಯಕ್ಕೆ ಇಲ್ಲಿ ಏನು ನೋಡ್ತಿದ್ದೀರಲ್ಲ, ಸೊ ಎಲ್ಲ ಆಗಿದ್ದಾದಮೇಲೆ ಸಂಪಿಗೆ ಪೈಪ್ ಹಾಕಿರ್ತೀವಲ್ವ, ಸೊ ಇದು ಆ್ಯಕ್ಚುಲಿ ಅವರೇ ಅಗಿದ್ರು, ಅದನ್ನು ಮುಚ್ಚಲಿಲ್ಲ ಅವರು, ನಾವೇ ಮುಚ್ಕೊಬೇಕಾಯಿತು, ಅದಕ್ಕೆ ಮುಚ್ತಾ ಇರೋದು. ಸಂಪಿಂದ ಅಲ್ಲಿ ಡ್ರಮ್ಗೆ ತುಂಬ ಡಿಸ್ಟೆನ್ಸ್ ಆಗುತ್ತೆ. ಹಾಗಾಗಿ ನಾವೇನು ಮಾಡ್ತಿದ್ದೀವಿ ಅಂದರೆ ಇಲ್ಲಿ ನೆಲದಲ್ಲೇ ಅವ್ರು ಫಿಟ್ ಮಾಡ್ತಿದ್ದಾರೆ, ಯಾಕಂದರೆ ಮತ್ತೆ ನಾವು ಕಾಂಪೌಂಡ್ ಗೋಡೆ ಕಟ್ಟಿ ಅದನ್ನು ಫಿಟ್ ಮಾಡೋಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ. ನೆಲದಲ್ಲಿದ್ದರೆ ಸೇಫ್ಟಿ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವರು ನೆಲದಲ್ಲೇ ಅಗೆದ್ಬಿಟ್ಟು ಅವರು ಪೈಪನ್ನು ಹಾಕಿದ್ರು. ಇದೇನು ನೋಡ್ತಿದ್ರಲ್ಲ ಈ ಪೈಪ್ ಬಂದು ಅಡುಗೆ ಮನೆದು, ಅಂದರೆ ಕಿಚನ್ದು ಏನಿದೆಯಲ್ಲ ಸಿಂಕ್ದು ಆ ಪೈಪು, ಜೊತೆಗೆ ಆ ಮೆಟ್ಲು ಕೆಳಗಡೆ ಇದೆಯಲ್ಲ ವಾಶ್ರೂಮ್ದು ಮತ್ತು ವಾಷಿಂಗ್ ಮಿಷಿನ್ ಪೈಪು, ಸೊ ಅದು ಇದು. ಸೊ ಒಟ್ಟಾರೆಯಾಗಿ ಪ್ಲಮ್ಮಿಂಗ್ ಐಟಮ್ಸ್ ತಂದು ಕೆಲಸ ಮುಗಿಸಿ ಮಾಡೋಷ್ಟರಲ್ಲಿ 1 ವೀಕೆ, ಹೆಚ್ಚು ಕಮ್ಮಿ 1 ವಾರನೇ ಆಗೋಯಿತು, ಅಷ್ಟೊಂದು ಕೆಲಸ ಇತ್ತು. ಇಲ್ಲಿ ಏನು ನೋಡ್ತಿದ್ದಲ್ವ, ಇಲ್ಲಿ 2 ಚೇಂಬರ್ ಕಟ್ಟಿಸ್ಬೇಕು. ಸೊ ಅಟ್ ಪ್ರೆಸೆಂಟ್ ಇವಾಗ ಕಟ್ಸಿದ್ದೀವಿ, ಬಟ್ ಆ ವಿಡಿಯೋ ಮಾಡಬೇಕಾದ್ರೆ ಕಟ್ಟಿಲ್ಲ. ಒಟ್ಟಾರೆಯಾಗಿ ಪ್ಲಂಬಿಂಗಿಗೆ ಎಷ್ಟು ಅಮೌಂಟ್ ಆಯಿತು ಅಂದರೆ 55,000 ಆಯಿತು. ಅಟ್ ಪ್ರೆಸೆಂಟ್ ಏನು ಕೆಲಸ ಆಗಿದೆಯಲ್ಲ ಇಷ್ಟಕ್ಕೆ ಮಾತ್ರ 55,000 ಆಯಿತು. ಪ್ಲಂಬರ್ಗೆ ನಾವು 15,000ವನ್ನು ಅಟ್ ಪ್ರೆಸೆಂಟ್ ಕೊಟ್ಟಿದ್ದೀವಿ. ಒಟ್ಟಾರೆಯಾಗಿ 70,000 ಅಟ್ ಪ್ರೆಸೆಂಟ್ ಆಗಿದೆ ಪ್ಲಂಬಿಂಗಿಗೆ ಮಾತ್ರ. ಸೊ ಇದಿಷ್ಟು ಫ್ರೆಂಡ್ಸ್, ಪ್ಲಂಬಿಂಗ್ಗೆ ಎಷ್ಟಾಯಿತು ಏನಾಯಿತು ಅಂತ. ಸೊ ಯಾವ ಮೆಟೀರಿಯಲ್ಲು ಏನು ಅನ್ನೋದು ನಿಮಗೆ ಬೇಕಾದರೆ ಅದೊಂದು ಲಿಸ್ಟ್ ಇದೆ ನನ್ನ ಹತ್ರ, ಬೇಕಾದ್ರೆ ಲಿಸ್ಟನ್ನು ಓದ್ಕೊಂಡು ಬೇಕಾದ್ರೆ ನಿಮಗೆ ಒಂದು ವಿಡಿಯೋ ಸಪ್ರೇಟಾಗಿ ಮಾಡಿ ಅಂದರೆ ಖಂಡಿತ ನಾನು ಆ ವಿಡಿಯೋವನ್ನು ಮಾಡ್ತೀನಿ. ಇಲ್ಲೇನು ನೋಡ್ತಿದ್ದೀರಲ್ಲ, ಸೊ ಪ್ಲಂಬಿಂಗ್ ಎಲ್ಲ ಮುಗಿದಿದ್ದು ಆದಮೇಲೆ ಆ ಹೋಲ್ಸು ಆ ಗ್ಯಾಪ್ಸ್ ಎಲ್ಲ ಏನಿದೆ ಅದರ ಸಿಮೆಂಟೆಲ್ಲ ಹಾಕಿ ಮತ್ತೆ ಪ್ಲಾಸ್ಟಿಂಗ್ ಮಾಡಿಸ್ಬೇಕು. ಸೊ ಡಬಲ್ ಕೆಲಸ ಅಂದರೆ ಇದೇನೆ, ಅದಕ್ಕೆ ಬಿಫೋರ್ ಪ್ಲಾಸ್ಟಿಂಗ್ ಪ್ಲಂಬಿಂಗ್ ಈಸ್ ಬೆಸ್ಟ್ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಬಾಯ್, ಟೇಕ್ ಕೇರ್.